ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ಇವತ್ತಿನ ವಿಡಿಯೋದಾಗ ನ್ಯಾಚುರಲ್ ಬ್ಲ್ಯಾಕ್ ಡೈ ಹೇರ್ ಆಯಿಲ್ನ ಮನೆಯೊಳಗೆ ಯಾವ ಥರ ಪ್ರಿಪೇರ್ ಮಾಡೋದು ಅಂತ ಹೇಳ್ತೀನಿ. ಅದ್ರಗಿನ್ನ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳಿ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋನ ಎಂಡ್ ತನಕ ನೋಡ್ರಿ. ನಾನು ಏನೇನು ಯೂಸ್ ಮಾಡ್ಕೊಂಡಿನಿ ಮತ್ತು ಇದು ಹೇರ್ ಆಯಿಲ್ ಯಾವ ಥರ ಯೂಸ್ ಮಾಡೋದು ಮತ್ತು ಇದ್ರದ್ದು ಯೂಸಸ್ ಏನೇನೈತಿ ಅಂತ ಹೇಳ್ತೀನಿ. ಸೊ ಸ್ಕಿಪ್ ಮಾಡಿದ ವಿಡಿಯೋನ ನೋಡಿರಿ. ನಾನಿಲ್ಲೇ 1.5 ಸ್ಪೂನ್ ಮೆಂತ್ಯ ಕಾಳನ್ನು ತೊಗೊಂಡಿನಿ. ಇದಕ್ಕೆ 1 ಸ್ಪೂನ್ ಬಿಳಿ ಎಳ್ಳನ್ನು ತೊಗೊಂಡಿನಿ. ಇದು ಓನ್ಲಿ ಫಾರ್ ಗ್ರೇ ಕಲರ್ ಹೇರ್ ಸಿಗಲ್ಲ, ಯಾರುವೆಲ್ಲ ರೆಡ್ಡಿಶ್ ಆಗಿರ್ತಾವಲ್ಲ ಅವರು ಕೂಡ ಯೂಸ್ ಮಾಡ್ಬೋದು. ಮತ್ತು ಇದಕ್ಕೆ ನೀಟಾಗಿ ತೊಳೆದಿಟ್ಕೊಂಡಿರುವಂಥ ಕರಿಬೇವು ತೊಗೊಂಡು ಫ್ರೈ ಮಾಡಬೇಕು. ಇದನ್ನೆಲ್ಲನೂ ಕಂಪ್ಲೀಟ್ ಬ್ಲ್ಯಾಕ್ ಆಗೋವರೆಗೂ ಫ್ರೈ ಮಾಡಬೇಕು. ನಮ್ಮ ಹೇರ್ಸ್ ಸ್ಟ್ರೈಟ್ನಿಂಗ್ ಮಾಡಿ ಮತ್ತು ಸ್ಟ್ರೈಟ್ನರ್ ಯೂಸ್ ಮಾಡಿ ಆಗಿರ್ಬೋದು, ಹೇರ್ ಡ್ರೈಯರ್ ಯೂಸ್ ಮಾಡಿ ನಮ್ಮ ಫುಲ್ ಫ್ರೀಝಿ ಆಗಿರ್ತಾವೆ, ಇಲ್ಲ ಹಾರ್ಡ್ ಆಗಿಬಿಟ್ಟಿರ್ತಾವೆ, ಅದಕ್ಕೂ ಈ ಹೇರ್ ಆಯಿಲ್ ಬೆಸ್ಟ್ ರಿಸಲ್ಟ್ ಕೊಡ್ತೈತಿ. ಇದನ್ನು ರೆಗ್ಯುಲರ್ ಆಗಿ 2 ಮಂತ್ಸ್ ಯೂಸ್ ಮಾಡಿದರೆ ನಮ್ಗೆ ರಿಸಲ್ಟ್ ಗೊತ್ತಾಗ್ತೈತಿ. ನೆಕ್ಸ್ಟ್ ಇದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದನ್ನ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡಿದ ಮೇಲೆ ಸಿಂಪಲ್ ಒಂದು ಗ್ಲಾಸ್ ವೆಸಲ್ ಸ್ಟೀಲ್ ವೆಸಲನ್ನು ತೊಗೊಂಡು ಅದರೊಳಗೆ ಹಾಕಿ ಅದಕ್ಕೆ ಕೊಕೊನಟ್ ಆಯಿಲ್ ಆಗಿರ್ಬೋದು ಇಲ್ಲ ಆಲ್ಮಂಡ್ ಆಯಿಲ್ ಆಗಿರ್ಬೋದು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನೀಟಾಗಿ ಸ್ಪೂನಿಂದ ಮಿಕ್ಸ್ ಮಾಡಿ ಎತ್ತಿಟ್ಟು ನಿಮಗೆ ಯಾವಾಗೆಲ್ಲ ಬೇಕೋ ಅದನ್ನು ಹೇರ್ಸಿಗೆ ಅಪ್ಲೈ ಮಾಡಿರಿ. ನಾವು ಬಿಸಿಲೊಳಗೆ ಹೊರಗಡೆ ಹೋಗಿ ಬಂದ್ರೂ ನಮ್ಮ ಹೇರ್ಸ್ UV ರೇಡಿಯೇಷನಿಂದ ಫುಲ್ ರೆಡ್ಡಿಶ್ ಕಲರ್ ಆಗಿರ್ತಾವೆ, ಭಾಳ ಡ್ರೈ ಆಗಿರ್ತಾವೆ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ಸ್ ನ್ಯಾಚುರಲ್ ಬ್ಲ್ಯಾಕ್ ಆಗ್ತಾವೆ. ಅದೇ ಆವಾಗಲೇ ಹೇಳಿದಂಗೆ ಇದನ್ನು 1 ಟೈಮ್ 2 ಟೈಮ್ ಯೂಸ್ ಮಾಡಿದರೆ ನಮಗೆ ರಿಸಲ್ಟ್ ಗೊತ್ತಾಗಲ್ಲ. ವೀಕ್ಲಿ 2 ಯೂಸ್ ಮಾಡಬೇಕು. ಅಟ್ಲೀಸ್ಟ್ ರೆಗ್ಯುಲರ್ ಆಗಿ 2 ಮಂತ್ಸ್ ಯೂಸ್ ಮಾಡಿದರೆ ನಮಗೆ ಇದ್ರದ್ದು ಬೆಸ್ಟ್ ರಿಸಲ್ಟ್ ಸಿಗ್ತೈತಿ. ಈ ಹೇರ್ ಆಯಿಲ್ ಹೇರ್ ಗ್ರೋತಿಗೆ ಹೆಲ್ಪ್ ಆಗ್ತೈತಿ ಮತ್ತು ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗ್ತೈತಿ, ವಿಚ್ ವಿಲ್ ಗಿವ್ ಯು ಅ ಲಾಂಗ್ ಹೇರ್ಸಿನ ಶಾರ್ಟ್ ಆಗ್ತೈತಿ. ಸೊ ನೀವು ಇದನ್ನು ಆಯಿಲ್ ಮನೆ ಒಳಗೆ ಮಾಡಿಕೊಂಡು ಟ್ರೈ ಮಾಡಿರಿ. ಈ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಾನು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಟೇಕ್ ಕೇರ್, ಬೈ ಬೈ, ಲವ್ ಯು ಆಲ್.